ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಸುನಾಯ್. ನಾನು ಯು ಕೆ ಲಂಡನ್ ನಗರದ ನಿವಾಸಿ. ನಾನು ಇಲ್ಲಿ ಇರೋಕೆ ಶುರು ಮಾಡಿ ಈಗ ಸುಮಾರು 15 ವರ್ಷಗಳಾಯಿತು. ನಾನು ಇಂಡಿಯಾದಲ್ಲಿ ನಾನೊಬ್ಬ ಹೊರನಾಡು ಕನ್ನಡಿಗ ಅಂತ ಹೇಳ್ಬೋದು ನನ್ನನ್ನು. ನಾನು ಹುಟ್ಟಿದ್ದು ಕರ್ನಾಟಕದಲ್ಲಾದರೂ ಬೆಳೆದದ್ದೆಲ್ಲ ಮುಂಬೈನಲ್ಲಿ. ನಮ್ಮ ಆಸುಪಾಸಿನಲ್ಲಿ ಕರೋನಾ ವಿರುದ್ಧ ಹೋರಾಟ ಅಚ್ಚುಕಟ್ಟಾಗಿ ನಡೀತಾ ಇದೆ ಅನ್ಬೋದು. ನಾವಿರುವ ಏರಿಯಾ ಅಂದರೆ ಈ ಜಾಗ, ಇದಕ್ಕೆ ಹೌನ್ಸ್ಲೋ ಬರ ಅಂತಾರೆ, ಲಂಡನ್ ಬರ ಆಫ್ ಹೌನ್ಸ್ಲೋ ಅಂತಾರೆ. ಬರ ಅಂದರೆ ಜಾಗ. ನಮ್ಮ ಬರ ಅಲ್ಲಿ ಇಲ್ಲಿವರೆಗೂ ಸರ್ಕಾರಿ ದಾಖಲೆ ಪ್ರಕಾರ 509 ಕೇಸಸ್ಗಳು ದೃಢಪಟ್ಟಿವೆ. ಈ ಥರ ಇಡೀ ಲಂಡನ್ ನಗರದಲ್ಲಿ 32 ಬರಗಳಿವೆ. ಸರ್ಕಾರಿ ದಾಖಲೆ ಪ್ರಕಾರ ಈ 32 ಬರಗಳಿಂದ ನೋಡಿದರೆ 6,000 ಜನ ಕರೋನಾ ಸೋಂಕಿತರಾಗಿದ್ದಾರೆ ಅನ್ನೋ ತೋರಿಸುತ್ತೆ ಸರ್ಕಾರಿ ದಾಖಲೆ. ಮತ್ತು ಈ ದಾಖಲೆಗಳೆಲ್ಲ ನಮಗೆ ಅನೇಕ ಜಾಲತಾಣಗಳಿಂದ ಸಿಗ್ತವೆ. ಈ ಜಾಲತಾಣಗಳಲ್ಲಿ ಹೋಗಿ ನೀವು ನಿಮ್ಮ ಪೋಸ್ಟ್ ಕೋಡ್, ನೀವು ಇರುವ ಪೋಸ್ಟ್ ಕೋಡ್ ಅಂದರೆ ನಿಮ್ಮ ಪಿನ್ ಕೋಡ್, ನಿಮ್ಮ ಏರಿಯಾ ಕೋಡನ್ನು ಹಾಕಿದರೆ ಇಲ್ಲಿ ಸರ್ಕಾರಿ ದಾಖಲೆ ಎಷ್ಟಿದೆ ಅಂತ ತೋರಿಸುತ್ತೆ. ಎಷ್ಟು ಜನ ಸೋಂಕಿತರಾಗಿದ್ದಾರೆ, ಎಷ್ಟು ಜನ ಮೃತಪಟ್ಟಿದ್ದಾರೆ, ಮತ್ತು ಯಾವ ವಯಸ್ಸಿನವರು ಮೃತಪಟ್ಟಿದ್ದಾರೆ, ಎಷ್ಟೆಷ್ಟು ವಯಸ್ಸಿನವರು ಎಷ್ಟೆಷ್ಟು ಜನ ಮೃತಪಟ್ಟಿದ್ದಾರೆ, ಎಷ್ಟೆಷ್ಟು ಪರ್ಸೆಂಟೇಜ್ ಮೃತಪಟ್ಟಿದ್ದಾರೆ ಅನ್ನೋದು ನಮಗಿಲ್ಲಿ ಗೊತ್ತಾಗುತ್ತೆ. ಯುನೈಟೆಡ್ ಕಿಂಗ್ಡಮನ್ನು ಪರಿಗಣಿಸಿದರೆ ಸರ್ಕಾರಿ ದಾಖಲೆ ಪ್ರಕಾರ ಇವತ್ತು 16 ತಾರೀಕು, ಇವತ್ತಿನವರೆಗೂ ಸುಮಾರು 103,000 ಕೇಸಸ್ಗಳು ದೃಢಪಟ್ಟಿವೆ ಮತ್ತು ಸುಮಾರು 13,729 ಜನರು ಮೃತಪಟ್ಟಿದ್ದಾರೆ. ಇದು ಪೂರ ಯುನೈಟೆಡ್ ಕಿಂಗ್ಡಮ್ನ ಇವತ್ತಿನ ಮಾಹಿತಿ. ಮತ್ತು ಯುನೈಟೆಡ್ ಕಿಂಗ್ಡಮ್ಮಲ್ಲಿ 4 ಭಾಗಗಳಿವೆ: ಇಂಗ್ಲೆಂಡ್, ಸ್ಕಾಟ್ಲ್ಯಾಂಡ್, ನಾರ್ದರ್ನ್ ಐರ್ಲೆಂಡ್ ಮತ್ತು ವೇಲ್ಸ್. ಈ 4 ಭಾಗಗಳಲ್ಲೂ ಅತಿ ಹೆಚ್ಚು ಬಾಧಿತ ಆಗಿರೋ ಭಾಗ ಇಂಗ್ಲೆಂಡ್. ಅದರಲ್ಲೂ ಸಹ ಲಂಡನ್ ನಗರ ಮತ್ತು ಮಿಡ್ಲ್ಯಾಂಡ್ಸ್. ಈ ಮಿಡ್ಲ್ಯಾಂಡ್ಸ್ ಅಂದರೆ ಇಲ್ಲಿ ವುಲ್ವರ್ಹ್ಯಾಂಪ್ಟನ್, ಬರ್ಮಿಂಗ್ಹ್ಯಾಮ್, ಕೋವೆಂಟ್ರಿ ಈ ಥರ ದೊಡ್ಡ ನಗರಗಳು ಇವೆ. ಲಂಡನ್ ನಗರ ಅಲ್ಲದೆ ಈ ನಗರಗಳಲ್ಲೂ ಅತಿ ಹೆಚ್ಚು ಕೇಸಸ್ಗಳು ಕಂಡುಬಂದಿವೆ. ಇಂಗ್ಲೆಂಡಲ್ಲಿ 79,189 ಏನೋ ಇದೆ ದಾಖಲೆ ಪ್ರಕಾರ, ಇಷ್ಟು ಕೇಸಸ್ಗಳು ಇಂಗ್ಲೆಂಡಲ್ಲಾಗಿದೆ. ಸ್ಕಾಟ್ಲೆಂಡಲ್ಲಿ 7,102 ಏನೋ ಇದೆ. ಆಮೇಲೆ ವೇಲ್ಸಲ್ಲಿ 6,401 ಕೇಸಸ್ಗಳು ಮತ್ತು ನಾರ್ದರ್ನ್ ಐರ್ಲೆಂಡಲ್ಲಿ 2,201 ಕೇಸಸ್ಗಳು ಇಲ್ಲಿವರೆಗೂ ಸರ್ಕಾರಿ ದಾಖಲೆ ಪ್ರಕಾರ ತೋರಿಸ್ತಾ ಇದೆ. ಇನ್ನೊಂದು ಅಂಶ ಏನಂದರೆ, ಈಗ ಹೇಳ್ದಂಗೆ ಲಂಡನ್, ಮಿಡ್ಲ್ಯಾಂಡ್ಸಲ್ಲಿ ಬೇರೆ ನಗರಗಳಾದ ಬರ್ಮಿಂಗ್ಹ್ಯಾಮ್, ವುಲ್ವರ್ಹ್ಯಾಂಪ್ಟನ್ ಇಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಹೀಗಾಗಿ ಇದು ಒಂದು ಕಾರಣ ಇರ್ಬೋದು. ಲೋಕಲ್ ಅಥಾರಿಟೀಸ್ಗಳು ತಮಗೆಷ್ಟು ಸಾಧ್ಯನೋ ಅಷ್ಟು ಜನರಿಗೆ ಸಹಾಯ ಮಾಡ್ತಾ ಇವೆ. ಯಾಕಂದರೆ ಇಲ್ಲಿ ಒಂದು ಅಂಶ ಏನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂದರೆ, ಇದು ಈ ಮಹಾಮಾರಿ ಏನು ಮುಂಚೆ ಗೊತ್ತಿದ್ದು ಬಂದಿಲ್ಲ, ಇದು ಏಕಾಏಕಿ ಬಂದಿರೋವಂಥ ಮಹಾಮಾರಿ ಇದು. ಹಾಗಾಗಿ ಯಾರು ಇದಕ್ಕೆ ಇದು ಹೀಗೆ ಆಗ್ಬೋದು, ಇದು ಹೀಗೆ ಆಗುತ್ತೆ ಅಂಥೇಳಿ, ಇದಕ್ಕೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಯಾರೂ ತಯಾರಿಯಲ್ಲಿ ಏನೂ ಕೂತ್ಕೊಂಡಿರಲಿಲ್ಲ ಇದಕ್ಕೆ. ಇದು ಗಮನಿಸಬೇಕಾದ ವಿಷಯ. ಸೊ ಹಾಗಾಗಿ ಲೋಕಲ್ ಅಥಾರಿಟೀಸ್ ಕೂಡ ತಮಗೆ ಸಿಕ್ಕಿದಷ್ಟೇ ಸಮಯದಲ್ಲಿ ಏನೇನು ವ್ಯವಸ್ಥೆ ಮಾಡ್ಕೋಬೇಕು, ಏನೇನು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಮತ್ತು ಜನರಿಗೆ ಹೇಗೆ ಸಹಾಯ ತಲುಪಿಸ್ಬೇಕು ಅದಕ್ಕೆ ಅದನ್ನು ತಮ್ಮ ಸಾಧ್ಯತೆಗೂ ಮೀರಿ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ವಾಲಂಟಿಯರ್ ಗ್ರೂಪ್ ಸೆಟಪ್ ಮಾಡಿದ್ದಾರೆ. ಈ ವಾಲಂಟಿಯರ್ ಗ್ರೂಪಲ್ಲಿ ಏನು ಮಾಡ್ತಾರೆ, 3 ವಿಧವಾದ ವಾಲಂಟಿಯರ್ಸ್ ಇದ್ದಾರೆ. ಒಬ್ಬರು ಫೋನಲ್ಲೇ ಕಸ್ಟಮರ್ ಕೇರ್ ಥರ ಅಥವಾ ಹೆಲ್ಪಿಂಗ್ ಹ್ಯಾಂಡ್ ಕೊಡೋದು, ನಿಮಗೇನಾದರೂ ಕಷ್ಟ ತೊಂದರೆಗಳೇನಾದರೂ ಆದರೆ ಆ ನಂಬರಿಗೆ ಫೋನ್ ಮಾಡಿದರೆ ಅವರು ನಿಮಗೆ ಅಲ್ಲಿಂದ ಅಡ್ವೈಸ್ ಕೊಡ್ತಾರೆ. ಇನ್ನೂ ಒಂದು ಅಂದರೆ ಇನ್ನೂ ಬೇರೆ ವಾಲಂಟಿಯರ್ಸ್ ಏನು ಮಾಡ್ಬೋದು, ಈಗ NHS ಅಲ್ಲಿ ಸ್ಟಾಫ್ ಕಡಿಮೆ ಇರ್ತಾರೆ, ನ್ಯಾಷನಲ್ ಹೆಲ್ತ್ ಸರ್ವಿಸ್ ನಮ್ಮ ಆಸ್ಪತ್ರೆ ಮತ್ತು ಪ್ರೈಮರಿ ಹೆಲ್ತ್ ಸೆಂಟರ್ ಏನು ಇರ್ತಾವಲ್ಲ, ಇಲ್ಲಿ ಜನರ ಕೊರತೆ ಆಗಿರ್ತದೆ. ಆವಾಗ ಖುದ್ದಾಗಿ ಜನ ಅಲ್ಲಿ ಹೋಗಿ ಅವರಿಗೆ ಸಹಾಯ ಮಾಡುವಂಥದ್ದು. ಮತ್ತು ಈಗ ಭಾಳ ವಲ್ನರೇಬಲ್, ಯಾರಿಗೆ ಯಾರು ತುಂಬ ಇದರಿಂದ ಬಾಧಿತರಾಗುವ ಸಾಧ್ಯತೆ ಇದೆ, ಅದು
ವಯಸ್ಸಾದಂಥವ್ರು ಇಂಥವ್ರಿಗೆ ಯಾರ್ಯಾರಿದ್ದಾರೆ, ಅವರೇನಾದರೂ ಫೋನ್ ಮಾಡಿದರೆ ಇಲ್ಲ ಇಮೇಲ್ ಮಾಡಿದರೆ ಇಲ್ಲ ಬೇರೆ ಯಾವುದಾದ್ರು ರೀತಿಯಲ್ಲಿ ತಮಗೆ ಸಹಾಯ ಬೇಕಂತ ಕೇಳ್ಕೊಂಡಾಗ ವಾಲಂಟಿಯರ್ಸ್ ಅವರಿಗೆ ಔಷಧಿ ತೊಗೊಂಡು ಹೋಗಿ ಕೊಡೋದು ಆಗಲಿ, ಊಟ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಕೊಡೋದಾಗಲಿ, ಇಂಥದ್ದೆಲ್ಲ ಮಾಡೋದಕ್ಕೂ ವಾಲಂಟಿಯರ್ ಗ್ರೂಪ್ಸನ್ನು ನಮ್ಮ ಲೋಕಲ್ ಅಥಾರಿಟೀಸ್ಗಳು ಸೆಟಪ್ ಮಾಡಿದ್ದಾವೆ. ಮತ್ತು ನೀವು ಮನೆಯಿಂದ ಹೊರಗೆ ಬೆಳ್ಳೇಬೇಕಾದ ಸಂದರ್ಭದಲ್ಲಿ ಹೊರಗೆಲ್ಲೂ ಹೋಗ್ತೀರಾ ಅಲ್ಲೆಲ್ಲ ನೀವು ಸೋಷಿಯಲ್ ಡಿಸ್ಟೆನ್ಸಿಂಗನ್ನು ಮೇಂಟೈನ್ ಮಾಡಿ ಅನ್ನೋದು ಸರ್ಕಾರದ ಮನವಿ. ಸರ್ಕಾರ ಜನರ ಮೇಲೆ ಒತ್ತಾಯಪೂರ್ವಕವಾಗಿ ಯಾವ ನಿರ್ಬಂಧಗಳನ್ನು ಹೇರ್ತಾ ಇಲ್ಲ. ಸರ್ಕಾರ ಮನವಿ ಮಾಡಿಕೊಂಡಿದೆ ಜನರಲ್ಲಿ, ನೀವು ಅನಾವಶ್ಯಕವಾಗಿ ಮನೆಯಿಂದ ಹೊರಗಡೆ ಬೀಳಬೇಡಿ, ಮತ್ತು ಯಾವುದು ಅತ್ಯಾವಶ್ಯಕ ಅನ್ನಿಸ್ತದೆ ಆ ವಸ್ತುವನ್ನು ತಗೊಳ್ಳಿಕ್ಕೆ ಬೇಕಾದರೆ ಮಾತ್ರ ಮನೆಯಿಂದ ಹೊರಗಡೆ ಬೀಳಿ, ಮತ್ತು ನೀವು ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಬಸ್ ಆಗಲಿ ಟ್ರೈನ್ ಆಗಲಿ ಇನ್ನೊಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳನ್ನು ಬಹಳ ಅವಶ್ಯಕ ಅನ್ನುವಾಗ ಮಾತ್ರ ಉಪಯೋಗಿಸಿ, ಇಲ್ಲದಿದ್ದರೆ ಉಪಯೋಗಿಸ್ಬೇಡಿ ಅಂತ. ಹಾಗಾಗಿ ಇಲ್ಲಿನೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಟ್ರೈನ್ ಆಗಲಿ ಬಸ್ ಆಗಲಿ ಇವ್ಯಾವೂ ಬಂದ್ ಮಾಡಿಲ್ಲ, ಇವುಗಳನ್ನು ಸ್ಥಗಿತಗೊಳಿಸಿಲ್ಲ, ಇವು ಚಾಲನೆಯಲ್ಲಿ ಇನ್ನೂ ಇವೆ. ಜನರಿಗೆ ನೀವು ಸೂಪರ್ ಮಾರ್ಕೆಟ್ಗೆ ಹೋಗೋದಕ್ಕೆ ನಿರ್ಬಂಧ ಇಲ್ಲ, ಇಷ್ಟು ಟೈಮಿಂದ ಇಷ್ಟೇ ಟೈಮಲ್ಲಿ ಹೋಗಬೇಕು ಅಂತ ಏನಿಲ್ಲ, ಅಂಗಡಿಗಳೆಲ್ಲ ತೆಗೆದಿದೆ, ನೀವು ಹೋಗ್ಬೋದು. ಆಮೇಲೆ ಮೆಡಿಕಲ್ ಶಾಪ್ಗಳು ಎಲ್ಲ ತೆಗೆದಿದೆ, ಇವು ಇಷ್ಟೇ ಗಂಟೆ ತೆಗೆದಿರುತ್ತೆ, ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ಮಾತ್ರ ತೆಗೆದಿರುತ್ತೆ ಅನ್ನುವ ಯಾವ ನಿರ್ಬಂಧನೂ ಇಲ್ಲ. ನೀವು ಯಾವಾಗ ಇಷ್ಟರೊಳಗೆ ಹೋಗಬೇಕು ಅಂತಲೂ ಏನೂ ಇಲ್ಲ, ನೀವು ಬೇಕಾದಾಗ ಹೋಗ್ಬೋದು. ಆಮೇಲೆ ಇನ್ನು ಪಾರ್ಕ್ಗಳು ಸಹ, ಪಾರ್ಕ್ಗಳು ಯಾವೂ ಮುಚ್ಚಿಲ್ಲ. ನೀವು ಬೆಳಗ್ಗೆ ಬೇಕಾದರೆ ವಾಕಿಂಗ್, ಮಾರ್ನಿಂಗ್ ವಾಕಿಗಾಗಲಿ ಸೈಕ್ಲಿಂಗಿಗಾಗಲಿ ಸೈಕಲ್ಗಳನ್ನು ಪಾರ್ಕಲ್ಲೂ ತೊಗೊಂಡು ಹೋಗ್ಬೋದು, ರೋಡ್ ಮೇಲೂ ತೊಗೊಂಡು ಹೋಗ್ಬೋದು. ನೀವು ಎಕ್ಸಸೈಸ್ ಮಾಡೋಕ್ಕೆ ಅಥವಾ ನಿಮ್ಮ ನಾಯಿಯನ್ನು ಇನ್ನೊಂದು ಯಾವುದೋ ಸಾಕು ಪ್ರಾಣಿ ನಿಮ್ಮ ಹತ್ರ ಇದ್ದರೆ, ಡೊಮೆಸ್ಟಿಕ್ ಆ್ಯನಿಮಲ್ ಇದ್ದರೆ ಅದನ್ನು ತೊಗೊಂಡು ಅದನ್ನು ಸುತ್ತಾಡಿಸ್ಲಿಕ್ಕೆ ಓಡಾಡಿಸ್ಲಿಕ್ಕೆ ಯಾವ ನಿರ್ಬಂಧನೂ ಇಲ್ಲ. ಇನ್ನೇನು ಅವರು ಮನವಿ ಮಾಡಿಕೊಂಡಿರೋದು, ಜನಜಂಗುಳಿ ಎಲ್ಲೂ ಸೇರ್ಕೊಳ್ಬೇಡಿ. ಆಮೇಲೆ ನಿಮ್ಮ ಸಂಬಂಧಿಕರ ಮನೆಗೆ ಆಗಲಿ ಗೆಟ್ ಟುಗೆದರ್ ಅದು ಇನ್ನೊಂದು ಅಂಥೇಳಿ ಹೋಗಬೇಡಿ. ಇಂಥವೆಲ್ಲ ಸ್ವಲ್ಪ ಎಲ್ಲಿ ಸಾಧ್ಯನೋ ಅಲ್ಲಿ ಅವಾಯ್ಡ್ ಮಾಡಿ, ಮನೆಯಿಂದ ಜಾಸ್ತಿ ಹೊರಗೆ ಬೀಳಬೇಡಿ. ಮತ್ತು ಸಾಧ್ಯವಾದಷ್ಟು ನಿಮಗೆ ನಿಮ್ಮ ಪ್ರೊಫೆಷನ್ ನಿಮಗೆ ಅಲೋವ್ ಮಾಡ್ತಾ ಇದ್ದರೆ ಮನೆಯಿಂದಲೇ ಕೆಲಸ ಮಾಡಿ. ಕೀ ವರ್ಕರ್ಸಿಗಂತೂ ಆಗೋದಿಲ್ಲ. ಕೀ ವರ್ಕರ್ಸ್ ಅಂದರೆ ಯಾರು? ಪೊಲೀಸ್, ನರ್ಸ್, ಡಾಕ್ಟರ್, ಪೋಸ್ಟ್ಮನ್, ಇವರೆಲ್ಲ ಕೀ ವರ್ಕರ್ಸ್ ಕೆಳಗೆ ಬರ್ತಾರೆ. ಇವರಿಗೇನು ಇಂಥದ್ದು ಮನೆಯಿಂದ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದರಿಂದಾಗಿ ಅವ್ರಿಗೆ ಯಾವುದು ನಿರ್ಬಂಧನೇ ಇಲ್ಲ. ಸರ್ಕಾರ ಈ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿಲ್ಲ ಅಂತ ಟೀಕೆ ವಿಮರ್ಶೆಗಳು ಕೇಳಿಬರ್ತವೆ. ನನ್ನ ಪ್ರಕಾರ ಏನು ಅಂದರೆ, ಲಾಕ್ಡೌನ್ ಪ್ರೋಸೆಸ್, ಸ್ಲೋ ಲಾಕ್ಡೌನ್ ಪ್ರೋಸೆಸ್ ತಗೊಂಡಿದ್ದಾರೆ ಯು ಕೆ ಗೌರ್ಮೆಂಟ್. ಹಾಗಾಗಿ ಲಾಕ್ಡೌನ್ ಸ್ಲೋ ಆಯಿತು. ಮತ್ತು ಇಲ್ಲಿ ಮುಖ್ಯವಾಗಿ ಆಗಬೇಕಾದ ಇನ್ನೊಂದು ಕೆಲಸ ಏನಂದರೆ, WHO ಹೇಳಿದಾಗೆ ಲಾಕ್ಡೌನ್ ಆಗಲಿ ಅಥವಾ ಸೋಷಲ್ ಡಿಸ್ಟೆನ್ಸಿಂಗ್ ಆಗಲಿ ಇದಿಷ್ಟೇ ಸಾಕಾಗುವುದಿಲ್ಲ, ಈ ಲಾಕ್ಡೌನನ್ನು ನೀವೊಂದು ಅವಕಾಶ ಅಂತ ಪರಿಗಣಿಸಿ ನೀವು ಕರೋನಾ ಎಲ್ಲೆಲ್ಲಿ ಇದೆ ಅದನ್ನು ಹುಡುಕಿ ಕೊಲ್ಲಬೇಕು, ಅಂದರೆ ಅದನ್ನು ಇಲ್ಲದಾಗೆ ಮಾಡಬೇಕು ಅಂತ ಈಗ WHO ಹೇಳಿದೆ. ಅದನ್ನು ಹೇಗೆ ಮಾಡಬೇಕು ಅಂದರೆ, ಹೆಚ್ಚೆಚ್ಚು ಟೆಸ್ಟಿಂಗ್ ಆದಷ್ಟು ಹೆಚ್ಚು ಕೇಸಸ್ಗಳು ಹೊರಗೆ ಬರ್ತವೆ. ಹೆಚ್ಚು ಕೇಸಸ್ಗಳು ಹೊರಗೆ ಬಂದಷ್ಟು ನಮಗೆ ಗೊತ್ತಾಗ್ತದೆ ಎಲ್ಲೆಲ್ಲಿ ಇನ್ಫೆಕ್ಟೆಡ್ ಇದೆ ಅಂತ. ಜರ್ಮನಿ ಮತ್ತು ಸ್ವಿಟ್ಜರ್ಲ್ಯಾಂಡಲ್ಲಿ ನೋಡಿದರೆ ಕೇಸಸ್ಗಳು ಅಷ್ಟಿಲ್ಲ. ಇಡೀ ಒಂದು ಅವರ ಪಾಪ್ಯುಲೇಷನಿಂದ 2.5% ಅಷ್ಟೇ ಇನ್ಫೆಕ್ಟೆಡ್ ಇದ್ದಾರೆ ಅಲ್ಲಿ. ಆಮೇಲೆ ಅಲ್ಲಿ ರಿಗರಸ್ ಟೆಸ್ಟಿಂಗ್ ನಡೀತಾ ಇದೆ. ನಮಗಿಂತ ಹೆಚ್ಚು ಜನರಿಗೆ ಅವರು ರಿಗರಸ್ ಆಗಿ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಅವರಿಗೆ ಕಂಟ್ರೋಲ್ ಮಾಡೋಕ್ಕೂ ಚೆನ್ನಾಗಿ ಆಗ್ತಾ ಇದೆ, ಎಲ್ಲೆಲ್ಲಿದೆ ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದ್ದಾರೆ. ಯು ಕೆಯಲ್ಲಿ ಹಾಗೆ ಆಗ್ತಾ ಇಲ್ಲ, ಅಷ್ಟೊಂದು ರಿಗರಸ್ ಟೆಸ್ಟಿಂಗ್ ನಡೀತಾ ಇಲ್ಲ. ಆ ಟೆಸ್ಟಿಂಗ್ ಆಗಬೇಕು. ಜನರು ಈ ಒಂದು ಮಹಾಮಾರಿಯ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಜನರು ಹಾಗೆ ಬೇಕಾಬಿಟ್ಟಿಯಾಗಿ ಹೊರಗೇನು ಹೋಗ್ತಾ ಇಲ್ಲ, ಎಲ್ಲಿ ಅವಶ್ಯಕ ಅಲ್ಲಿ ಮಾತ್ರ ಹೋಗ್ತಾ ಇದ್ದಾರೆ. ಈ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಲ್ಲದೆ ಮತ್ತು ವಯಸ್ಸಾದವ್ರಿಗೆ ಮತ್ತು ಈ ಕೀ ವರ್ಕರ್ಸ್ಗೆ ಅವರಿಗೆಲ್ಲ ಒಂದು ಪ್ರತ್ಯೇಕವಾದ ಒಂದು ಪಾಳೆ ಕ್ಯೂ ಅಥವಾ ಲೈನ್ ಏನು ಹೇಳ್ತೀವಿ ಅದನ್ನು ಮಾಡಿದ್ದಾರೆ. ಕೀ ವರ್ಕರ್ಸ್ ಬೇಗ ತಮ್ಮ ಕೆಲಸಕ್ಕೆ ಹೋಗ್ಲಿಕ್ಕಾಗಿ ಈ ಕಡೆ ಕ್ಯೂ ಹಚ್ಕೊಂಡು ನಿಲ್ಲೋದು ಬೇಡ ಸಾಮಾನು ತೊಗೊಳ್ಳಿಕ್ಕೆ ಅಂಥೇಳಿ ಅವರಿಗೆ ಒಂದು ಸ್ಪೆಷಲ್ ಲೈನ್ ಇರ್ತದೆ. ವಯಸ್ಸಾದವ್ರಿಗೆ ಒಂದು ಸ್ಪೆಷಲ್ ಲೈನ್ ಇರ್ತದೆ. ಮತ್ತು
ಇಷ್ಟು ಜನ ಅಂಗಡಿ ಒಳಗೆ ಹೋದರೆ ಇಷ್ಟು ಜನ ಹೊರಗಿರಬೇಕು, ಇಷ್ಟು ಎಲ್ಲರೂ ಒಂದೇ ಸಲ ಹೋಗೋಕ್ಕೆ ಬರೋದಿಲ್ಲ, ಇಂಥದ್ದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಮತ್ತು ಒಬ್ರಿಗೊಬ್ರಿಗೆ ಡಿಸ್ಟೆನ್ಸಿಂಗ್ ಮಾಡಲಿಕ್ಕೆ ಮಾರ್ಕಿಂಗ್ ಎಲ್ಲ ಮಾಡಿದ್ದಾರೆ ಅಂಗಡಿಗಳಲ್ಲಿ. ಹೀಗಾಗಿ ಜನ ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ, ಏನು ನೂಕು ನುಗ್ಗಲು ಇಂಥದ್ದೇನು ಮಾಡ್ತಾ ಇಲ್ಲ. ಈ ಮಹಾಮಾರಿ ಶುರು ಆದಾಗ ಎಲ್ಲ ಹೋಗಿ ಬೇಕಾಬಿಟ್ಟು ಖರೀದಿ ಮಾಡಿದರು, ಟಾಯ್ಲೆಟ್ ಪೇಪರ್ ಆಗಲಿ, ಸ್ಯಾನಿಟೈಸರ್ ಆಗಲಿ, ಪ್ಯಾರಾಸೆಟಮಾಲ್ ಆಗಲಿ, ಇಂಥದನ್ನೆಲ್ಲ ಬೇಕಾಬಿಟ್ಟು ಖರೀದಿ ಮಾಡಿ ಅಂಗಡಿಗಳಲ್ಲೆಲ್ಲ ಸಾಮಾನು ಇಲ್ದಂಗೆ ಆಗಿತ್ತು. ಬೇಕಾದವ್ರಿಗೆ ಮತ್ತು ಈ ವಯಸ್ಸಾದವ್ರಿಗೆ ವೃದ್ಧರಿಗೆ ಇಂಥವ್ರಿಗೆಲ್ಲ ಸಾಮಾನು ಸಿಕ್ಕಿರಲಿಲ್ಲ. ಆದರೆ ಈಗೆಲ್ಲ ಜನ ಅಂಗಡಿಗಳು ಈಗ ತುಂಬ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ. ಒಬ್ಬರಿಗೆ ಇಷ್ಟೇ ಸಾಮಾನು, ಒಬ್ಬರಿಗೆ ಇಷ್ಟೇ ತೊಗೊಳ್ಬೇಕು, ನೀವು ಮೂರೇ ಸಾಮಾನು ತೊಗೊಳ್ಬೇಕು, ಎರಡೇ ಸಾಮಾನು ತೊಗೊಳ್ಬೇಕು ಅಂತ ಸ್ಟ್ರಿಕ್ಟಾಗಿ ರೂಲ್ಸ್ ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಜನ ಜಾಸ್ತಿ ಈಗೆಲ್ಲ ಖರೀದಿ ಮಾಡ್ಕೊಂಡು ಹೋಗಿ ಮನೇಲಿ ಸ್ಟಾಕ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಸಾಮಾನು ಸಿಗ್ತಾ ಇದೆ, ಜನರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಆದರೆ ಏನು ಹೇಳಬೇಕಂದ್ರೆ ಇಲ್ಲಿ ಜನರದು ತಪ್ಪಲ್ಲ, ಇಲ್ಲಿಯ ವಾತಾವರಣ, ಇಲ್ಲಿಯ ಹವಾಮಾನ ಹೀಗಿರ್ತದೆ, ಯಾವಾಗಲೂ ಮಳೆ ಮತ್ತು ಚಳಿ ಇಲ್ಲಿ. ಹೀಗಾಗಿ ಈಗ ಬೇಸಿಗೆಗಾಲ ಹತ್ತಿರ ಬರ್ತಾ ಇದೆ, ಜೂನ್ ಜುಲೈ ಆಗಸ್ಟ್ ಇಲ್ಲಿ ಬೇಸಿಗೆಗಾಲ. ಈಗ ಆ ಬೇಸಿಗೆಗಿಂತ ಮುಂಚೆ ಸ್ವಲ್ಪ ಈಗ ಬಿಸಿಲೆಲ್ಲ ಶುರುವಾಗಿದೆ. ಇಂಥ ಸಂದರ್ಭದಲ್ಲಿ ಜನರಿಗೆ ಏನಾಗುತ್ತೆ ಅಂದರೆ ಸ್ವಾಭಾವಿಕವಾಗಿ ನಾವು ಸ್ವಲ್ಪ ಬಿಸಿಲಲ್ಲಿ ಬಿಸಿಲು ಕಾಯಿಸ್ಬೇಕು, ಹೊರಗೆ ಹೋಗಬೇಕು, ಸ್ವಲ್ಪ ಸುತ್ತಾಡ್ಕೊಂಬರ್ಬೇಕು ಅನ್ನೋದು ಸ್ವಾಭಾವಿಕವಾಗಿ ಮನಸ್ಸಲ್ಲಿ ಬರುತ್ತೆ. ಹಾಗಾಗಿ ಎಷ್ಟೋ ಸಲ ಒಂದೆರಡು ವೀಕೆಂಡ್ಗಳಲ್ಲಿ ಇಲ್ಲಿ ಬಿಸಿಲಿದ್ದಾಗ ಜನರು ಪಾರ್ಕಿಗೆಲ್ಲ ಹೋಗಿದ್ರು, ಜನರು ಸ್ವಲ್ಪ ಗುಂಪೆಲ್ಲ ಆಗಿತ್ತಲ್ಲಿ. ಹಾಗೆಲ್ಲ ಆದಾಗ ಸರ್ಕಾರ ಅದನ್ನು ಗಣನೆಗೆ ತಗೊಂಡು ಎಲ್ಲ ಫೇಸ್ಬುಕ್ಕಲ್ಲಿ ಫೇಸ್ಬುಕ್ ಆಯಿತು ಮತ್ತು ಬೇರೆ ವಾಟ್ಸಪ್ ಆಯಿತು ಈ ಥರ ಎಲ್ಲ ಕಡೆ ಮೆಸೇಜ್ಗಳನ್ನು ಹಾಕಿ ಈ ಥರ ಮಾಡಬೇಡಿ, ಇದು ತುಂಬ ಸಂದಿಗ್ಧ ಪರಿಸ್ಥಿತಿ ತಂದೊಡ್ತದೆ, ಹೀಗೆಲ್ಲ ಮಾಡಬೇಡಿ, ನೀವು ಇನ್ನು ಮುಂದೆ ಹೀಗೆ ಮಾಡಿದರೆ ನಾವು ಪಾರ್ಕ್ಗಳನ್ನೆಲ್ಲ ಮುಚ್ಚಬೇಕಾಗುತ್ತೆ ಅನ್ನೋದು ಅನ್ನುವಂಥ ನೋಟಿಸ್ಗಳನ್ನು ಎಲ್ಲರಿಗೂ ತಲುಪಿಸಿತ್ತು. ಅದಾದಮೇಲೆ ಆ ಥರ ಯಾವ ಘಟನೆಗಳು ಇಲ್ಲಿ ನಡೆದಿಲ್ಲ. ಲಾಕ್ಡೌನ್ಗೆ ಜನರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇನ್ನೊಂದು ಕಾರಣ ಅಂದರೆ ಲಾಕ್ಡೌನ್ ಸ್ಲೋ ಆಗಿ ಪ್ಲ್ಯಾನ್ ಪ್ರೊಸೀಜರಲ್ಲೇ ಆಗಿದೆ. ಹೀಗಾಗಿ ಜನರಿಗೆ ಸಾಕಷ್ಟು ಸಮಯ ಸಿಕ್ತು. ಇಲ್ಲಿ ಜನರಿಗೆ ತಮಗೆ ಬೇಕಾದ ಸಾಮಗ್ರಿಗಳನ್ನು ತಂದು ಸ್ಟಾಕ್ ಮಾಡಿಕೊಳ್ಳಿಕ್ಕೆ ಅಥವಾ ತಮಗೇನು ಬೇಕು ಅದನ್ನೆಲ್ಲ ಒಬ್ರಿಗೊಬ್ಬರು ಮಾತಾಡಿಕೊಂಡು ಹಂಚಿಕೊಂಡು ಮಾಡಿಕೊಂಡು ಎಲ್ಲ ಮಾಡೋಕ್ಕೆ ಟೈಮ್ ಸಿಕ್ಕಿದೆ ಜನರಿಗೆ. ಆಮೇಲೆ ಇಲ್ಲಿಂದ ಇನ್ನೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ಬಂದಾಗಿಲ್ಲ, ಓಪನ್ ಇದೆ. ಹಾಗಾಗಿ ಆ ಊರಿಗೆ ಹೋಗೋನು, ಈ ಊರಿಗೆ ಹೋಗೋನು, ಇಲ್ಲಿ ಲಾಕ್ಡೌನ್ ಆದವನು, ಅಲ್ಲಿ ಲಾಕ್ಡೌನು, ಅಲ್ಲಿ ಅಲ್ಲಿದ್ದವನು ಅಲ್ಲೇ, ಇಲ್ಲಿದ್ದವನು ಇಲ್ಲೇ, ಹೀಗಾಗುವ ಯಾವ ಪರಿಸ್ಥಿತಿಯೂ ಇಲ್ಲಿ ಬಂದಿಲ್ಲ. ಹೀಗಾಗಿ ಜನರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಒಮ್ಮೆ ಅವರಿಗೆ ಸಮಯ ಸಿಕ್ಕು, ಅವರಿಗೆಲ್ಲ ಸಾಮಗ್ರಿಗಳನ್ನು ಸ್ಟಾಕ್ ಮಾಡ್ಕೊಳ್ಳಿಕ್ಕೆಲ್ಲ ಸಾಧ್ಯ ಆಗಿದ ಕಾರಣ ಅವರೇನು ಇದರ ಬಗ್ಗೆ ಜಾಸ್ತಿ ಇದು ಆಗ್ತಾ ಇಲ್ಲ, ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ.